ಉಪಮುಖ್ಯಮಂತ್ರಿ ಲಕ್ಷ್ಮಣ ಸವದಿ ಅವರಿಗೆ ಸಡ್ಡು ಹೊಡೆದು ಬಿಟ್ಟಿದ್ದಾರಾ ಕತ್ತಿ ಮತ್ತು ಜಾರಕಿಹೊಳಿ ಸಹೋದರರು? ಈ ಪ್ರಶ್ನೆ ಬಹಳ ಕಾಡ್ತಾ ಇದೆ ಎಲ್ಲ ಕಡೆಯಲ್ಲಿಯೂ ಕೂಡ. ಡಿ ಸಿ ಎಂ ಲಕ್ಷ್ಮಣ ಸವದಿ ಅವರನ್ನ ಕೇರೆ ಮಾಡ್ತಾ ಇಲ್ವಾ ಕತ್ತಿ ಮತ್ತು ಜಾರಕಿಹೊಳಿ ಸಹೋದರರು ಅನ್ನೋ ಒಂದು ಪ್ರಶ್ನೆ ಇದೆ ಇಲ್ಲಿ. ಚುನಾವಣೆಗಿಂತ ಮುಂಚಿತವಾಗಿಯೇ ಜಾರಕಿಹೊಳಿ ಅವರು ಕ್ಲೈಮ್ಯಾಕ್ಸ್ ಅನ್ನು ತೋರಿಸ್ತಾ ಇದ್ದಾರೆ. ಇಲ್ಲಿ ಕತ್ತಿ ಬ್ರದರ್ಸ್ನ ಜೊತೆಗೂಡಿ ಡಿ ಸಿ ಸಿ ಬ್ಯಾಂಕ್ನ ಚುನಾವಣೆಯನ್ನು ಎದುರಿಸ್ತೇನೆ. ಒಂದೇ ಪಕ್ಷದಲ್ಲಿದ್ದರೂ ಕೂಡ ಸವದಿ ವಿರುದ್ಧವಾಗಿ ಕತ್ತಿ ಮತ್ತು ಜಾರಕಿಹೊಳಿ ಬ್ರದರ್ಸ್ ತಮ್ಮ ಸಿಟ್ಟನ್ನಲ್ಲಿ ತೋರಿಸ್ಕೊಳ್ತಾ ಇದ್ದಾರೆ. ಚುನಾವಣೆಗಿಂತ ಮುಂಚಿತವಾಗಿಯೇ ಕ್ಲೈಮ್ಯಾಕ್ಸ್ ಅನ್ನು ಜಾರಕಿಹೊಳಿ ತೋರಿಸ್ತಾ ಇದ್ದಾರೆ ಅಂತ ಹೇಳಿ. ನೋಡಿ, ಕತ್ತಿ ಬ್ರದರ್ಸ್ ಜೊತೆಗೂಡಿಯೇ ಡಿ ಸಿ ಸಿ ಬ್ಯಾಂಕ್ ಎಲೆಕ್ಷನ್ ಆಗುತ್ತಲ್ಲ, ಕತ್ತಿ ಸಹೋದರರು ನಾವು ಎಲ್ಲ ಸೇರಿಕೊಂಡು ಎಲೆಕ್ಷನ್ ಫೇಸ್ ಮಾಡ್ತೀವಪ್ಪ ಅಂತ ಹೇಳಿಬಿಟ್ಟಿದ್ದಾರೆ. ಒಂದೇ ಪಾರ್ಟಿಯಲ್ಲಿದ್ದರೂ ಕೂಡ ಸವದಿ ವಿರುದ್ಧವಾಗಿ ಕತ್ತಿ ಮತ್ತು ಜಾರಕಿಹೊಳಿ ಸಹೋದರರ ಸಿಟ್ಟು ಈ ಸ್ವರೂಪದಲ್ಲಿ ಕಾಣಿಸ್ತಾ ಇದೆ. ಮೊದಲಿಂದಾನು ಕೂಡ ಕತ್ತಿ ಮತ್ತು ಜಾರಕಿಹೊಳಿ ಕುಟುಂಬ ಮೊದಲಿಂದನೂ ಕೂಡ ಒಟ್ಟೊಟ್ಟಿಗೆ ಇದ್ದಂಥ ಕುಟುಂಬಗಳು, ನಮ್ಮದು ತುಂಬ ಒಗ್ಗಟ್ಟಾಗಿದ್ದಂಥ ಕುಟುಂಬಗಳು ಅಂತ ಕೂಡ ಸಾಹುಕಾರ ಹೇಳಿದ್ದಾರೆ. ಡಿ ಸಿ ಎಂ ಸವದಿಯನ್ನು ಮಣಿಸಲಿಕ್ಕೆ ಕತ್ತಿ ಹಾಗೂ ಜಾರಕಿಹೊಳಿ ಬ್ರದರ್ಸ್ ಒಂದಾಗಿದ್ದಾರಾ ಅನ್ನೋ ಪ್ರಶ್ನೆ ಇಲ್ಲಿದೆ. ಡಿ ಸಿ ಬ್ಯಾಂಕ್ನ ರಮೇಶ್ ಕತ್ತಿ ಅಂತ ನಾವು ಒಂದಲ್ಲ, ಅವ್ರನ್ನ ಕೂಡಿ ಮಾಡ್ತೀವಿ. ರಮೇಶ್ ಕತ್ತಿ ಅಂತ ಕಂಪ್ನಿ ನಮಗಿಲ್ಲ, ನಾವು ರಮೇಶ್ ಕತ್ತಿ ನಾವು ಕೂಡಿ ಎಲೆಕ್ಷನ್ ಮಾಡ್ತೀವಿ ಇಷ್ಟೇ. ರಮೇಶ್ ಕತ್ತಿನ ಕೂಡಿ ಡಿ ಸಿ ಬಿ ಎಲೆಕ್ಷನ್ ಮಾಡ್ತೀವಿ. ನಮಗೆ ನೋಡಿ, ಅದರಲ್ಲಿ ನೋಡಿರಿ, ಪಕ್ಷ ಅಲ್ಲ ಅದು, ಅದು ಸಂಘದಲ್ಲಿ ಸಂಘಟನೆ ಅದರಲ್ಲಿ ಪಕ್ಷಾತೀತತೆ ಪಕ್ಷ ಬರಲ್ಲ ಅಲ್ಲಿ. ನಾವೆಲ್ಲ ರಮೇಶ್ ಕತ್ತಿ ಅವರು, ಉಮೇಶ್ ಕತ್ತಿ ನಾನು ಬಾಲಚಂದ್ರ ಕೂಡಿ ಎಲೆಕ್ಷನ್ ಮಾಡ್ತೀವಿ. ನಾವು ಕತ್ತಿ ಜಾರಕಿಹೊಳಿ ಮೊದಲನೇ ಕೂಡಿದ್ರು, ನಾವು ಯಾವಾಗ ಕೆಟ್ಟದ್ದು? ನಾವು ನೀವು ಮಾಧ್ಯಮ ಕೆಡಿಸ್ರಿ, ನೀವೊಂದು ಕೊಡಿಸ್ರಿ, ಯಾವಾಗ ನೀವು ಕೆಡಿಸಿ ನೀವು ಕೊಡಿಸ್ರಿ.